ಹಾಯ್, ಬೆಳಕು ಕ್ರಿಯೇಷನ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯ ವೇಕೆನ್ಸಿ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋ ನೋಡೋಣ. ಈ ಹುದ್ದೆಯಲ್ಲಿ ಪ್ರತ್ಯೇಕ ಕರ್ನಾಟಕಕ್ಕೆ ಅಂತಲೇ ಜಾಬ್ ಬಿಡಲಾಗಿದೆ. 2117 ಹುದ್ದೆಗಳಿವೆ. ಪ್ರತ್ಯೇಕವಾಗಿ ಕನ್ನಡ ಮೊದಲ ಲ್ಯಾಂಗ್ವೇಜ್ ಅಂದರೆ ಕನ್ನಡ ಮೀಡಿಯಮ್ ಆಗಿ ಓದಿರಬೇಕು, ಹಾಗೆ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಆಗಿರೋರಿಗೆ ಈ ಜಾಬ್ನ ಮೀಸಲಾತಿ ಎಂದು ಹೇಳಿದ್ದಾರೆ. ಈಗ ಎಲ್ಲರೂ ನೋಡ್ತಾ ಇರ್ಬೋದು, ಅಪ್ಲಿಕೇಶನ್ ಹೇಗೆ ಹಾಕೋದು ಅಂದರೆ ನಾವು ಕೆಳಗಡೆ ವೆಬ್ಸೈಟಲ್ಲಿ ಲಿಂಕ್ ಕೊಟ್ಟಿರ್ತೀವಿ, ಆ ಲಿಂಕಿಂದ ನೀವು ಓಪನ್ ಮಾಡಿದ್ರೆ ರಿಜಿಸ್ಟರ್ ಮಾಡ್ಕೊಬೋದು. ಆಮೇಲೆ ನಂತರ ನೀವು ಇಲ್ಲಿ ಕಾಣ್ತಾ ಇರ್ಬೋದು http://apost.gdsol.online ಅಂತ ಇದೆಯಲ್ಲ, ಆ ವೆಬ್ಸೈಟ್ ಕೋಬೇಕು. ಮತ್ತು ನೀವು 10th ಮಾರ್ಕ್ಸ್ ಕಾರ್ಡ್ ಇರಬೇಕು, ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ಒಂದು ಸೈನ್ ಒಂದು ಫೋಟೋ ಕಾಪಿ ಇಟ್ಕೊಂಡು ನೀವು ಆರಾಮಾಗಿ ಹಾಕ್ಬೋದು. ಮೊಬೈಲಲ್ಲಿ ಹಾಕೋದು ಕಷ್ಟ ಆಗುತ್ತೆ, ಏಕೆಂದರೆ ಸ್ವಲ್ಪ ಅಪ್ರೂವಲ್ ಆಗೋಲ್ಲ. ಸಿಸ್ಟಮಲ್ಲಿ ಹಾಕಬೇಕಾಗುತ್ತೆ. ಮಹಿಳಾ ಮತ್ತು ಅಂಗವಿಕಲರಿಗೆ ಫ್ರೀ ಇರುತ್ತೆ ಫೀಸು. ಮಿಕ್ಕವ್ರಿಗೆಲ್ಲರಿಗೂ 100 ರೂಪಾಯಿ ಫೀಸ್ ಇರುತ್ತೆ. ಹುಡುಗರಿಗೆಲ್ಲರಿಗೂ 100 ರೂಪಾಯಿ ಫೀಸ್ ಇರುತ್ತೆ, ಕಟ್ಟಬೇಕಾಗುತ್ತೆ. ಇದಕ್ಕೆ ವಯೋಮಿತಿ ನೋಡೋದಾದರೆ ಕನಿಷ್ಠ 18 ವರ್ಷ, ಗರಿಷ್ಠ 35 ವರ್ಷ ಆಗಿರಬೇಕು. ಹಾಗೆ ಇದು ಸ್ಯಾಲ್ರಿ ನೋಡೋದಾದರೆ APPM 12,000 ಇದೆ, ಬಟ್ ನೀವು 5 ಅವರ್ಸ್ಗಾದರೆ 12,000 ಇದೆ. BPM 5 ಅವರ್ಸ್ಗೆ 14,000 ಇದೆ, 10 ಅವರ್ಸ್ಗೆ 12,000 ಇದೆ. ನೀವು ಯಾವ ಥರ ಜಾಬ್ ಸಿಗುತ್ತೆ ಆ ಥರ ನೋಡ್ಕೊಂಡು ಹೋಗಬೇಕಾಗುತ್ತೆ. ಮತ್ತು ನೀವು ಇದೆಲ್ಲ ಅಪ್ಲಿಕೇಶನಲ್ಲಿ ಹಾಕಾದ್ಮೇಲೆ ಮೊಬೈಲ್ ನಂಬರ್ ಕರೆಕ್ಟಾಗಿ ಕೊಡಬೇಕಾಗುತ್ತೆ, OTP ಬರುತ್ತೆ. ತದನಂತರ ನಿಮಗೆ ಸೆಲೆಕ್ಷನ್ ಆದರೆ ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಕೊಬೇಕಾಗುತ್ತೆ. ಚೆಕ್ ಮಾಡ್ಕೊಂಡ ನಂತರ ನೀವು ಕಾಲ್ ಲೆಟ್ರ್ ಬರುತ್ತೆ ಮನೆಗೆ, ಅದನ್ನು ನೀವು ವೆರಿಫಿಕೇಷನ್ ಮಾಡಿಕೊಂಡು ಜಾಬ್ನ ತೊಗೊಬೋದು. ನೀವು ಜಾಬ್ನ ಕರ್ನಾಟಕದಲ್ಲಿ ಯಾವುದೇ ಅಂದರೆ ಬ್ಯಾಂಗ್ಳೂರ್ ಈಸ್ಟು, ಸೌತು, ತುಮಕೂರು, ಹಾಸನ್ನು ಎಲ್ಲ ಕಡೆಯೂ ನೀವು ಹಾಕೊಬೋದು. ರಾಮನಗರ ಒಂದು ಬಿಟ್ಟಿಲ್ಲ, ಆರಾಮಾಗಿ ನೀವು ಹಾಕೊಬೋದು. ಇದಕ್ಕೆ 10th ಮಾರ್ಕ್ಸ್ ಕೇಳುತ್ತೆ. ಪ್ರತ್ಯೇಕವಾಗಿ ಮ್ಯಾಥ್ಸು ಮತ್ತು ಕನ್ನಡ ನೀವು ಜಾಸ್ತಿ ತೆಗೆದಿರಬೇಕು ಅಂತ ಇದರ ಅರ್ಹತೆಯನ್ನು ಕೇಳಿದ್ದಾರೆ. ಇದನ್ನು ಹೇಗೆ ಹಾಕೋದು ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಡೈರೆಕ್ಟ್ ವೆಬ್ಸೈಟ್ ಲಿಂಕು, ಹೋಗಿ ನೋಡಿ. ಧನ್ಯವಾದ.